ಹಾಯ್ ಫ್ರೆಂಡ್ಸ್, ಇದು ನಮ್ಮ ಚಾನಲ್. ನಾನು ನನ್ನ ಶಿಶು. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದ್ರ ಬಗ್ಗೆ ನೋಡ್ತಾ ಇದ್ದೀವಿ ಅಂದರೆ, ಆಲ್ರೆಡಿ ಥಂಬ್ನೇಲ್ ನೋಡಿ ಗೊತ್ತಾಗಿರ್ಬೋದು ನಿಮಗೆ. ಕೋಲ್ಡ್ ಆ್ಯಂಡ್ ಕಾಫ್ಗೆ, ಶೀತ ಹಾಗೂ ಕೆಮ್ಮು ಮಗುವಿಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ ಅಂದರೆ ನೀವು ಯಾವ ರೀತಿಯಾಗಿ ಹೋಮ್ ರೆಮಿಡಿನ ಮಗುವಿಗೆ ಮಾಡಬಹುದು ಅನ್ನೋದರ ಡೀಟೇಲ್ ಈ ವಿಡಿಯೋನಲ್ಲಿ ನಿಮಗೆ ಸಿಗುತ್ತೆ. ಮುಟ್ಟಿದ್ದಕ್ಕೆಲ್ಲ ಹಾಸ್ಪಿಟಲಿಗೆ ಹೋಗೋಕ್ಕಿಂತ ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ ಅನ್ನೋದು ನಮಗೆ ಗೊತ್ತಾಗುವಾಗ ನಾವು ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದರೆ ಮಗುಗೆ ಈಸಿಯಾಗಿ ಕ್ಯೂರ್ ಆಗಲಿಕ್ಕೆ ಸಹಾಯಕ ಆಗುತ್ತೆ. ಆ್ಯಂಡ್ ಆಮೇಲೆ ನಾವು ಮೆಡಿಸಿನ್ಗಳನ್ನ ಮೇಲೂ ಕೊಟ್ಟು ಮಗುವಿನ ಇಮ್ಯೂನ್ ಪವರ್ನ ಲೋ ಮಾಡೋದಕ್ಕಿಂತ ಈ ರೀತಿ ಹೋಮ್ ರೆಮಿಡೀಸ್ನ ನೀವು ಟ್ರೈ ಮಾಡ್ಬೋದು. ಬನ್ನಿ ಈ ಹೋಮ್ ರೆಮಿಡಿನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಈ ಆಯಿಲ್ನ ಹೇಗೆ ಹಚ್ಚಬೇಕು ಅಂತ ಕೊನೆಗೆ ಹೇಳ್ತೀನಿ. ಇದನ್ನು ಹಚ್ಚಿದ ನಂತರ ಓವರ್ ನೈಟ್ ಮಗುವನ್ನು ಹಾಗೆ ಬಿಡಬೇಕು. ನೀವು ಬೆಳಗ್ಗೆ ಎದ್ದ ನಂತರ ಸ್ನಾನ ಮಾಡಿಸ್ಬೇಕು. ಈ ರೆಮಿಡಿ ಮಾಡಲಿಕ್ಕೆ ಇಲ್ಲಿ ನಾನು ಕ್ಲೀನ್ ಆಗಿರುವಂಥ ಒಂದು ಬೌಲ್ನ ತೊಗೊಂಡಿದ್ದೀನಿ. ಖಾರ ಮಾಡದೇ ಇರುವಂಥ ಬೌಲನ್ನು ನೀವು ಕೂಡ ಯೂಸ್ ಮಾಡಿ. ಈ ರೆಮಿಡಿಗೆ ನಾನು KR ಬ್ರ್ಯಾಂಡ್ನವರ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡಿನ ಕೊಬ್ಬರಿ ಎಣ್ಣೆ ಬೇಕಿದ್ರೂ ಯೂಸ್ ಮಾಡಬಹುದು. ಇದನ್ನು ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಫ್ರೆಶ್ ಆಗಿ ಆಗಲೇ ಮಾಡಿ ಕೂಡ ನೀವು ನಿಮ್ಮ ಮಗುಗೆ ಯೂಸ್ ಮಾಡಬಹುದು, ಅಥವಾ ಸ್ಟೋರ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಆದಷ್ಟು ಎಫೆಕ್ಟಿವ್ ಆಗೋದು ಫ್ರೆಶ್ ಆಗಿ ಮಾಡಿದಾಗಲೇ. ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಕಾಯಿಸ್ತಾ ಇದ್ದೀನಿ. ಇದರಲ್ಲಿ 2 ತುಳಸಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ದೊಡ್ಡ ಪತ್ರೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊಳ್ತೀನಿ, ಮನೆಯಲ್ಲೇ ಬೆಳೆದಿರ್ತಾರೆ ತುಂಬ ಜನ. ಸಿಗದೇ ಇದ್ದರೆ ಅದನ್ನು ಸ್ಕಿಪ್ ಮಾಡಿ, ತೊಂದರೆ ಇಲ್ಲ. ದೊಡ್ಡ ಪತ್ರೆಯನ್ನು ಈ ರೀತಿ ತುಂಡು ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದರ ಎಸೆನ್ಸ್ ಎಲ್ಲ ಎಣ್ಣೆಯಲ್ಲಿ ಇಳ್ಕೋಬೇಕು, ಆ ರೀತಿಯಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ನಂತರ ಕಾಳು ಮೆಣಸು ಒಂದು 5 ರಿಂದ 6, ಜಜ್ಜಿ ಹಾಕಬೇಡಿ, ಇಡಿಯಾಗಿಯೇ ಹಾಕೋಣ, ಸಾಕಾಗುತ್ತೆ. ನಂತರ ಶುಂಠಿಯನ್ನು ಜಜ್ಜಿ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಒಂದು ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಜಜ್ಜಿ ಹಾಕ್ತಾ ಇದ್ದೀನಿ. ಇದಿಷ್ಟು ಫ್ರೈ ಆಗ್ತಾ ಇರಲಿ. ಜೊತೆಗೆ ಸ್ವಲ್ಪ ಅಕ್ಕಿ, ನೀವು ಅಡುಗೆಗೆ ಯೂಸ್ ಮಾಡುವ ಅಕ್ಕಿಯನ್ನೇ ಯೂಸ್ ಮಾಡಬಹುದು. ನಾನು ಸೋನಾ ಮಸೂರಿ ಅಕ್ಕಿನ ಆ್ಯಡ್ ಮಾಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಣ್ಣೆಲೆ ಅದರ ಎಲ್ಲ ಎಸೆನ್ಸ್ ಇಳ್ಕೊಳ್ಬೇಕು. ಆ್ಯಂಡ್ ಸ್ವಲ್ಪ ಈರುಳ್ಳಿ, ಸಣ್ಣ ತುಂಡು ಈರುಳ್ಳಿ ತೊಗೊಂಡಿದ್ದೀನಿ. 1/4 ಭಾಗದಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕಿದ್ರು ಸಾಕು, ಅದರ ಎಸೆನ್ಸ್ ಬೇಕು ನಮಗೆ. ಹಾಗಾಗಿ ಇದರ ಜೊತೆಗೆ ವಿಳೆದೆಲೆ ತೊಟ್ಟು ಸಿಕ್ಕಿದ್ರೆ ಅದನ್ನು ಕೂಡ ನೀವು ಯೂಸ್ ಮಾಡಿ. ನಾನು ಇದರಲ್ಲಿ ಆ್ಯಡ್ ಮಾಡಿಲ್ಲ. ಇದರೆಲ್ಲ ಎಸೆನ್ಸ್ ಇಳಿದ ನಂತರ ಇದರಲ್ಲಿ ಒಂದು 5 ರಿಂದ 6 ಬೇವಿನ ಎಲೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಆ್ಯಂಟಿಬಯೋಟಿಕ್ ಅಂಶಗಳು ತುಂಬ ಇರೋದ್ರಿಂದ ನೀವು ಇದನ್ನು ಆ್ಯಡ್ ಮಾಡ್ಕೊಳ್ಳಿ. 6 ಮಂತ್ ತನಕ ನೀವು ಯಾವುದೇ ಹೋಮ್ ರೆಮಿಡೀಸ್ನ ಟ್ರೈ ಮಾಡಬೇಡಿ. ಮಗುಗೆ ಏನಾದರೂ ಕೋಲ್ಡ್ ಕಾಫ್ ಇದೆ ಅಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. 6 ಮಂತ್ ನಂತರದ ಮಕ್ಕಳಿಗಾದರೆ ನೀವು ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ಬೋದು. ಆ್ಯಂಡ್ ಅದು ಕೂಡ 6 ಮಂತ್ ಒಳಗಿನ ಮಕ್ಕಳಿಗೆ ಹೋಮ್ ರೆಮಿಡೀಸ್ನ ಟ್ರೈ ಮಾಡಲೇಬೇಕು ಅಂತ ಆದರೆ 4 ಮಂತ್ ನಂತರ ನೀವು ಟ್ರೈ ಮಾಡ್ಬೋದು. ಆದರೆ ಬಾಯಿಗೆ ಹಾಕುವಂಥ ಯಾವುದೇ ಔಷಧಿಯನ್ನು ಕೂಡ ಟ್ರೈ ಮಾಡಬೇಡಿ. 6 ಮಂತ್ ತನಕ ಯಾವುದೇ ಬಾಯಿಗೆ ಹಾಕುವಂಥ ಔಷಧಿಯನ್ನು ಟ್ರೈ ಮಾಡಬೇಡಿ. ಯಾಕಂದರೆ ಅಲ್ಲಿ ತನಕ ಮಗು ಬ್ರೆಸ್ಟ್ ಮಿಲ್ಕ್ನ ಮಾತ್ರ ಕುಡಿತಾ ಇರೋದ್ರಿಂದಾಗಿ ಯಾವುದೇ ಔಷಧಿನೂ ಕೂಡ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರೆದು ಕೊಡದೆ ನೀವು ಯೂಸ್ ಮಾಡಬಾರ್ದು. ನೋಡಿ, ಈ ರೀತಿಯಾಗಿ ಅದರ ಎಸೆನ್ಸ್ ಎಲ್ಲ ಇಳ್ಕೊಂಡಿದೆ. ಈಗ ಇದನ್ನು ಗಾಳಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಇರೋದ್ರಿಂದಾಗಿ ನೀವು ಗಾಳಿಸ್ಕೊಳ್ಳುವಾಗ ಈ ಪ್ಲಾಸ್ಟಿಕ್ ಸೋಸರ್ ಬರುತ್ತಲ್ವ, ಅದನ್ನು ಯೂಸ್ ಮಾಡಬೇಡಿ. ಆದಷ್ಟು ಈ ರೀತಿ ಸ್ಟೀಲ್ ಸಿಕ್ಕರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಂತರ ಇದನ್ನು ಗಾಳಿಸ್ಕೊಂಡಾದ ನಂತರ ಮಗುವಿಗೆ ಹೇಗೆ ಇದನ್ನು ಹಚ್ಚಬೇಕು ಅಂತ ಹೇಳಿದರೆ, ಮಗುವಿನ ಕಿವಿ ಸಂದಿಯಲ್ಲಿ, ಎದೆ ಭಾಗ, ಕತ್ತು, ಬೆನ್ನು, ಅಂಗೈಯಲ್ಲಿ, ಅಂಗಾಲಿಗೆ, ತೊಡೆ ಸಂದಿಯಲ್ಲಿ, ಮಂಡಿ ಹಿಂಭಾಗ ಅಂತಲ್ಲೆಲ್ಲ ನಾವು ಮೈಲ್ಡಾಗಿ ಇದನ್ನು ಹಚ್ಚಬೇಕು. ತಣ್ಣಗಾದ ನಂತರ ಹಚ್ಚಿ. ಬೆಚ್ಚಗಿದ್ರೆ ಇನ್ನೂ ಒಳ್ಳೆಯದು. ಬಿಸಿ ಇದೆ ಈಗ, ಹಾಗಾಗಿ ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ನೀವು ಹಚ್ಚಬೇಕಾಗತ್ತೆ. ಚೆನ್ನಾಗಿ ನೀವು ಅದನ್ನು ಹಚ್ಚಿ, ಯಾವುದೇ ಮಸಾಜ್ ಮಾಡೋದು ಬೇಡ, ಜಸ್ಟ್ ನೀವು ಹಚ್ಚಿದ್ರೂ ಸಾಕು. ಹಚ್ಚಿದ ನಂತರ ಒಂದು 4 to 5 hours ವೆಯ್ಟ್ ಮಾಡಬೇಕು. ರಿಪೀಟೆಡ್ ಆಗಿ ನಾವು ಮೇಲೂ ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ತಾ ಇದ್ದರೆ ಬಾಡಿ ಯಾವುದಕ್ಕೆ ರಿಯಾಕ್ಟ್ ಮಾಡ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ವೆಯ್ಟ್ ಮಾಡಬೇಕು ನೀವು. ಖಂಡಿತ ಈ ರೆಮಿಡಿಯಿಂದ ಮಗುವಿಗೆ ಒಂದು ರಿಲೀಫ್ ಸಿಗುತ್ತೆ. ನಾನು ನನ್ನ ಮಗ ಶಿಶಿರನ್ಗೂ ಕೂಡ ಟ್ರೈ ಮಾಡಿದ್ದೀನಿ. 6 ಮಂತ್ ನಂತರದ ಮಕ್ಕಳಿಂದ ನೀವು ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ. ಇದಾಗಿರ್ಬೋದು, ಬೇರೆ ಯಾವುದೇ ಹೋಮ್ ರೆಮಿಡೀಸ್ ಆಗಿದ್ದರೂ ಕೂಡ 6 ಮಂತ್ ಒಳಗಿನ ಮಕ್ಕಳಿಗಾದರೆ ಹೋಮ್ ರೆಮಿಡೀಸ್ಗೆಲ್ಲ ಕಾಯಬೇಡಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಖಂಡಿತ ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಥ್ಯಾಂಕ್ ಯು.